श्री शारदा गुरुभ्यो नमः सहितं सुरद्रुमतले हैमे महामण्टपे मध्ये पुष्पकमासने मणिमये वीरासने संस्थितम् अग्रे वाचयति प्रभञ्जनसुते तत्त्वं मुनिभ्यः परम् व्याख्यातम् भरतादिभिः परिव्रतम् ಭಜೆ ಶ್ಯಾಮಲಂ ಸತ್ಯಂ ಶಿವಂ ಸುಂದರಂ ತುಳಸಿದಾಸರ ಶ್ರೀರಾಮಚರಿತ ಮಾನಸದಲ್ಲಿ ಈ ಭಾಗದಲ್ಲಿ ಅವರು ರಾಮಕಥೆಯ ವೈಭವವನ್ನು ವರ್ಣಿಸುತ್ತಿರುವರು ಪ್ರಭೂ ತರುತರ ಕಪಿಡಾರ ಪರತೇಕಿಯೇ ಕಿಯೇ ಆಪು ಸಮಾನುಳಸಿ ಕಹೂನ ರಾಮ ಸೇ ಸಾಹಿಬೀಲ ನಿಧಾನ निकाई रावरी हई सब ही को जो यह साची है सदा तुलसी का यही विधि निज गुण दोष कही सब ही बहुरी सिरुनाई बरनो रघुवर विशदूसुन कलिकलुष न सायी ಶ್ರೀರಾಮಚಂದ್ರ ಪ್ರಭುವು ಮರದ ಕೆಳಗೆ ಕುಳಿತಿರುವಾಗ ಕುಳಿತಿರುವಾಗಿಗಳು ಕೊಂಬೆಗೆ ಮೇಲೆ ಇರುತ್ತಿದ್ದವು ಮರ್ಯಾದ ಪುರುಷೋತ್ತಮನಾದ ಪರಮಾತ್ಮ ಶ್ರೀರಾಮನಲ್ಲಿ ರೆಂಬೆಯಿಂದ ರೆಂಬೆಗೆ ನೆಗೆಯುವ ಮಂಗಗಳಲ್ಲಿ ಆದರೆ ಅಂತಹ ಮಂಗಗಳನ್ನೂ ಅವನು ತನಗೆ ಸಮಾನರೆಂದು ಭಾವಿಸಿದ ದಾಸರೆನ್ನುತ್ತಾರೆ ಶ್ರೀರಾಮಚಂದ್ರನಿಗೆ ಸಮನಾದ ಇಂತಹ ನಾ ಕಾಣೆನು ಓ ರಾಮ ನಿನ್ನ ದೃಷ್ಟಿಯಲ್ಲಿ ಉತ್ತಮರಾದವರು ಎಲ್ಲರ ದೃಷ್ಟಿಯಲ್ಲೂ ಉತ್ತಮರೇ ನಿನ್ನ ಕಲ್ಯಾಣಮಯ ಸ್ವಭಾವವು ಎಲ್ಲರಿಗೂ ಮಂಗಳವನ್ನುಂಟು ಮಾಡುವುದಾಗಿದೆ ನಿನ್ನ ದೃಷ್ಟಿಯಲ್ಲಿ ಎಲ್ಲರೂ ಉತ್ತಮರೇ ಈ ಮಾತು ನಿಜವಾದರೆ ತುಳಸಿದಾಸನಿಗೂ ಒಳಿತೆ ಆಗುವುದಿಲ್ಲವೇ ಇಂತು ನನ್ನ ಗುಣದೋಷಗಳನ್ನು ಬಣ್ಣಿಸಿ ಮತ್ತೆ ಎಲ್ಲರಿಗೂ ನಮಿಸಿ ಶ್ರೀ ರಘುವರನ ಯಶಸ್ಸನ್ನು ವಿಷದವಾಗಿ ವರ್ಣಿಸುತ್ತೇನೆ ಇದನ್ನು ಕೇಳುವುದರಿಂದ ಕಲಿಯುಗದ ಪಾಪಗಳೆಲ್ಲವೂ ನಶಿಸಿ ಹೋಗುತ್ತವೆ ಜಗಬಲಿಕ್ ಕಜೋ ಕಥಾ ಸುಹಾಯಿ, ಭರದ್ವಾಜ ಮುನಿ ಕಹಿ ಹೌ ಸೋವು ಸಂಬಾದ ಬಖಾನಿ ಸುನಹು ಸಕಲ ಸಜ್ಜ जन सुखु मनी शंभुखी चरित सुहाव भू कृपा करी की सुनाव सुयिशिव का दीना राम भगत अधिकारी चीन्हा तेह स न जाग बलिक पुनिपाव पुनि तिन्ह पुनी भर प्रतिगावा। जानकी हरी लीला जान सवदरसी जानक काल निज ज्ञान करतल गत अमल कमान ओरवु हरि भगत सुजान ಸಮ ಜಹಿ ಬಿದಿನಾನ ಯಾಜ್ಞವಲ್ಕ್ಯ ಮುನಿಗಳು ಮಹರ್ಷಿ ಭರದ್ವಾಜರಿಗೆ ಹೇಳಿದ ಮನೋಹರವಾದ ರಾಮಕಥೆಯ ಸಂವಾದವನ್ನು ವರ್ಣಿಸುತ್ತೇನೆ ಎಲ್ಲ ಸಜ್ಜನರು ಸುಖವನ್ನು ಅನುಭವಿಸುತ್ತಾ ಅದನ್ನು ಆಲಿಸಿರಿ ಮೊದಲಿಗೆ ಶಂಭುವು ಈ ಸುಂದರ ಚರಿತ್ರವನ್ನು ರಚಿಸಿದನು ಅನಂತರ ಅವನು ಅದನ್ನು ಕೃಪೆ ಮಾಡಿ ಪಾರ್ವತಿಗೆ ಹೇಳಿದನು ಇದೇ ರಾಮಚರಿತ್ರವನ್ನು ಶಿವನು ರಾಮಭಕ್ತನೋ ಅಧಿಕಾರಿಯೋ ಅಧಿಕಾರಿಯು ಎಂದು ಭಾವಿಸಿ ಕಾಕಭುಷುಂಡಿಗೆ ಹೇಳಿದನು ಅಂದು ಅದು ಕಾಕಭುಷುಂಡಿಯಿಂದ ಯಾಜ್ಞವಲ್ಕ್ಯರಿಗೆ ದೊರೆಯಿತು ಅವರು ಅದನ್ನು ಭರದ್ವಾಜರಿಗೆ ಹಾಡಿ ಹೊಗಳಿ ತಿಳಿಸಿದರು ಈ ಇಬ್ಬರು ವಕ್ತೃ ಶ್ರೋತೃಗಳು ಸಮಾನಶೀಲರು ಸಮದರ್ಶಿಗಳು ಹರಿಲೀಲೆಯನ್ನು ಬಲ್ಲವರಾಗಿದ್ದಾರೆ ಇವರು ತಮ್ಮ ಜ್ಞಾನದಿಂದ ತ್ರಿಲೋಕದ ಎಲ್ಲ ವಿಷಯವನ್ನು ಕರತಲಾಮಲಕವನ್ನಾಗಿ ಮಾಡಿಕೊಂಡಿದ್ದಾರೆ ಭಗವಂತನ ಲೀಲೆಗಳನ್ನು ಬಲ್ಲ ಹರಿಭಕ್ತರು ಈ ಹರಿಚರಿತವನ್ನು ನಾನಾ ರೀತಿಯಲ್ಲಿ ಹಾಡುತ್ತಾರೆ ಕೇಳುತ್ತಾರೆ ಹರಿಯುತ್ತಾರೆ ಮೈ ಪುನಿ ನಿಜಗುರ ಸನ ಸುನಿ ಸೋಸುಕರ ಖೇತ ಸಮಜಿ ನಗಿತಹಿ ನಗಿತಸಿ ಬಾಲಪನ ತಪ ಅತಿರ ಅಚೇತ ಶ್ರೋತ ಭಗತ ಜ್ಞಾನ ನಿಧಿ ಕಥಾ ರಾಮ ಕೈಗೂಢ ಕಿಮಿ ಸಮಜೌ ಮೈ ಜೀವ ಢಕಲಿಮಲಗ್ರಸಿತ ಬಿಮೂಢ ಇದೇ ಕಥೆಯನ್ನು ನಾನು ಸೂಕರ ಕ್ಷೇತ್ರದಲ್ಲಿ ನನ್ನ ಗುರುವಿನಿಂದ ಕೇಳಿದ್ದೆ ಆದರೆ ಆಗ ನಾನು ಹಸುಳೆಯಾದ್ದರಿಂದ ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ ಶ್ರೀರಾಮನ ಕಥೆಯ ರಹಸ್ಯವನ್ನು ಜ್ಞಾನ ನಿಧಿಗಳಾದ ವಕ್ತೃ ಅಂದರೆ ಹೇಳುವವ ಶ್ರೋತೃ ಅಂದರೆ ಕೇಳುವವ ಇವರಿಬ್ಬರು ಮಾತ್ರವೇ ಬಲ್ಲರು ಕಲಿಮಲಗ್ರಸ್ತನು ಮಹಾಮೂಢನೋ ಜಡನು ಆದ ನಾನು ಇದನ್ನು ಹೇಗೆ ತಾನೆ ಅರ್ಥ ಮಾಡಿಕೊಳ್ಳಬಲ್ಲೆ ತದಪಿ ಕಹೀ ಗುರ ಹಿ ಬಾರ ಸಮಿ ಪರಿ ಕಚುಮತಿ ಅನುಸಾರ ಭಾಷಾಭದ್ರ कर करभी भी करभीमई सोई मोरे मन बोध जहि होई जस कछु जस कछु बुद्धि बी बिक बल मेरे तस कहिहउ या हरि के प्रेरे निज संदेह मोह भ्रम हरनी करौ कथा भव सरिता सरिता तरनी सरित विश्राम सकल जन रंजनी राम कथा कलि कलुष विभनी पावक कहु पावकहुअरणि राम कथा का कलि काम दगाई सुजन सजीवनी मूरी सुहाई सोयि वसुधातलसुधातरङ्गिनि भयभञ्जनि भ्रमभेक भु अङ्गिनि असुरसेनासम नरकनिकन्दिनि साधु बिबुध कुलहितगिरिनन्दिनि सन्त समाज पयोधिरमासि विश्वभारभर अचल जग जमुनासी जीवन मुकुति जनु कासी राय पावनी तुसीसी सी, तु सी, सी शिव प्रिय मेकल शैल सुतासी सकल सिद्ध ಸುಖ ಸಂಪತಿ ರಾಸಿ ಸದಗುಣ ಸುರಗನ ಅಂಬ ಅದಿತಿ ರಘುಬರ ಭಗತಿ ಪ್ರೇಮ ಪರಮಿತೀಸಿ ಆದರೆ ಗುರುಗಳು ಪ್ರತಿದಿನವೂ ಮತ್ತೆ ಮತ್ತೆ ಹೇಳಿದಾಗ. ನನ್ನ ಬುದ್ಧಿಗನುಸಾರವಾಗಿ ಕೊಂಚ ತಿಳುವಳಿಕೆಗೆ ಬಂತು ಅದನ್ನೇ ನಾನು ಈಗ ಜನಭಾಷೆಯಲ್ಲಿ ಕವಿತಾಬದ್ಧವಾಗಿಸಿ ಕವಿತಾ ಬದ್ಧವಾಗಿಸಿ ಮನಸ್ಸಿಗೆ ಸಂತೋಷ ಪಡುತ್ತೇನೆ ನನ್ನಲ್ಲಿರುವಷ್ಟು ಬುದ್ಧಿ ವಿವೇಕ ಹಾಗೂ ಬಲ ಇವುಗಳನುಸಾರ ಹರಿಪ್ರೇರಣೆಯಂತೆ ಕಥೆಯನ್ನು ಹೇಳುತ್ತೇನೆ ನಾನು ನನ್ನ ಸಂದೇಹ ಮೋಹ ಭ್ರಮೆಯನ್ನು ನಾಶ ಮಾಡಲು ಭವನದಿಯ ತರಣಿಯಂತಿರುವ ಕಥೆಯನ್ನು ರಚಿಸುತ್ತೇನೆ ಶ್ರೀರಾಮನ ಕಥೆಯು ಬುದ್ಧರಿಗೆ ಆನಂದದಾಯಕ ಸಕಲ ಜನರಂಜಿನಿ ಮತ್ತು ಕಲಿಕಲುಷ ಭಂಜನಿಯಾಗಿದೆ ಇದು ಕಲಿಕಾಲವೆಂಬ ಹಾವಿಗೆ ನವಿಲಿನಂತಿದೆ ವಿವೇಕವೆಂಬ ಅಗ್ನಿಯನ್ನು ಮೂಡಿಸುವ ಆರಣಿ ಅಂದರೆ ಅಗ್ನಿ ಮಂಥನವನ್ನು ಮಾಡುವ ಮರದಂತಿದೆ ಆ ಅಂದರೆ ಈ ಕಥೆಯಿಂದ ಜ್ಞಾನ ಪ್ರಾಪ್ತಿಯಾಗುತ್ತದೆ ಶ್ರೀರಾಮ ಕಥೆಯು ಕಲಿಯುಗದಲ್ಲಿ ಬೇಡಿದುದನ್ನು ನೀಡುವ ಕಾಮಧೇನು ಸಜ್ಜನರಿಗಂತೂ ಅದು ಸಂಜೀವನಿ ಮೂಲಿಕೆ ಅದು ಈ ವಸೂಧೆಯಲ್ಲಿ ಸುಧಾತರಂಗಿಣಿ ಜನನ ಮರಣ ಭಯವನ್ನು ಅದು ನಾಶ ಮಾಡುವಂತಹದು ಭ್ರಮೆ ಎಂಬ ಕಪ್ಪೆಗಳನ್ನು ತಿನ್ನುವ ಸರ್ಪಿಣಿಯಂತಿದೆ ಅದು ಶ್ರೀರಾಮ ಕಥೆಯು ಹಸುರ ಸೇನೆಯಂತಿರುವ ನರಕಗಳನ್ನೇ ನಾಶ ಮಾಡುವಂತಹದು ಸಾಧುರೂಪಿ ದೇವತೆಗಳ ಗುಂಪಿಗೆ ಹಿತವನ್ನುಂಟು ಮಾಡುವ ಗಿರಿನಂದಿನಿ ದುರ್ಗೆಯಂತಿದೆ ಇದು ಸಂತ ಸಮಾಜವೆಂಬ ಕ್ಷೀರಸಾಗರ ಕನ್ಯೆ ಲಕ್ಷ್ಮಿಯಂತೆ ಇಡೀ ಜಗತ್ತಿನ ಭಾರವನ್ನು ಸಹಿಸುವಲ್ಲಿ ಅಚಲ ಧರಿತ್ರಿಯಂತಿದೆ ಯಮದೂತರ ಮುಖಕ್ಕೆ ಮುಸಿ ಬಸಿ ಬಳೆಯಲು ಇದು ಜಗತ್ತಿನಲ್ಲಿ ಯಮುನಾ ಇದೆ ಜೀವರಿಗೆ ಮುಕ್ತಿ ನೀಡುವುದರಲ್ಲಂತೂ ಕಾಶಿ ಕ್ಷೇತ್ರವೇ ಸರಿ ಇದು ಶ್ರೀರಾಮನಿಗೆ ಪವಿತ್ರ ತುಳಸಿಯಂತೆ ಪ್ರಿಯವಾದುದು ಹಾಗೂ ತುಳಸಿದಾಸನಿಗೆ ತುಳಸಿ ಅಂದರೆ ತುಳಸಿದಾಸರ ತಾಯಿಯಂತೆ ಹೃದಯ ಪೂರ್ವಕವಾಗಿ ಹಿತವನ್ನು ಉಂಟು ಮಾಡುವಂತಹದು ಈ ರಾಮಕಥೆಯು ಶಿವನಿಗೆ ನರ್ಮದೆಯಂತೆ ಪ್ರಿಯವಾದುದು ಸಕಲ ವಿಧವಾದ ಸಿದ್ಧಿಗಳ ಸುಖ ಸಂಪತ್ತುಗಳ ರಾಶಿ ಸದ್ಗುಣಗಳೆಂಬ ದೇವತೆಗಳ ಉತ್ಪತ್ತಿ ಹಾಗೂ ಪಾಲನೆ ಪೋಷಣೆಯಲ್ಲಿ ತಾಯಿ ಅತಿಥಿಯಂತೆ ರಘುವರನ ಭಕ್ತಿ ಮತ್ತು ಪ್ರೇಮ ಪರಮ ಪ್ರೇಮಕ್ಕೆ ಚರಮ ಸೀಮೆಯಂತಿದೆ ರಾಮಕಥಾ ಮಂದಾಕಿನಿ ಚಿತ್ರಕೂಟ ಚಿತಚಾರು ತುಳಸಿ ಸನೇಹ ಬನಸಿಯ ರಘುಭೀರ ಬಿಹಾರು ತುಳಸಿದಾಸರ ಪ್ರಕಾರ ಶ್ರೀರಾಮ ಕಥೆಯು ಮಂದಾಕಿನಿ ನದಿ ನಿರ್ಮಲವಾದ ಹೃದಯವೇ ಚಿತ್ರಕೂಟವು ಗಾಢವಾದ ಪ್ರೇಮವೇ ಶ್ರೀ ಸೀತಾರಾಮರು ವಿಹರಿಸುವ ವನವಾಗಿದೆ रामचरित चिन्ताु सन्त सुमतिय सुभग सिङ्गारु जगमङ्गल गुण ग्राम राम के मुकुति धन धरम धाम के सद्गुरु ज्ञान विराग जोग के विबुध वैद भव रोग के जननि जनक सिय काम प्रेम के बीज सकल भ्रत धरम नेम के समन पाप संताप सुख के प्रिय पालक परलोक लोक के सची वसुभट भूपति विचार के कुंभ जलोभ उदधि अपार के काम कलिमल गिगरी गे के हरिशावक जनमन बन के अतिथि पूज्य प्रियतम पुरारिके कामद काम दन मंत्र महामि विषय बालके कठिन कु अंक बाल के

सेवक साली पाल जल धरसे अभिमत दानि देवतरुभर सेवत हरिहर से सुख भी उड़गन से राम भगत जन जीवन धन से सकल सुकृत फल भूरी भोग से निरुपधि साधु लोग से सेवक मन मानसमरालसे पावन गङ्ग तरङ्गमालसे ಶ್ರೀರಾಮಚಂದ್ರನ ಚರಿತವು ಚಾರು ಚಿಂತಾಮಣಿ ಅದು ಸತ್ಪುರುಷ ರೂಪಿ ಸ್ತ್ರೀಗೆ ಸುಂದರವಾದ ಶೃಂಗಾರ ಶ್ರೀರಾಮನ ಗುಣ ಸಮೂಹವು ಜಗತ್ತಿಗೆ ಮಂಗಳವನ್ನುಂಟು ಮಾಡುತ್ತದೆ ಅದು ಮುಕ್ತಿ ಧನ ಧರ್ಮ ಹಾಗೂ ಪರಮಧಾಮವನ್ನು ಕರುಣಿಸುವಂತಹದು ಜ್ಞಾನ ವೈರಾಗ್ಯ ಮತ್ತು ಯೋಗಕ್ಕೆ ಇದು ಸದ್ಗುರುವು ಸಂಸಾರವೆಂಬ ಭಯಂಕರ ರೋಗಕ್ಕೆ ದೇವವೈದ್ಯನಾದ ಅಶ್ವಿನಿ ಕುಮಾರರು ಹೇಗೋ ಸೀತಾರಾಮನ ಪ್ರೇಮವನ್ನು ಉಂಟು ಮಾಡುವುದರಲ್ಲಿ ತಂದೆ ತಾಯಿಗಳಿದ್ದಂತೆ ಅವರು ಸಕಲ ವ್ರತ ಧರ್ಮ ನಿಯಮಗಳಿಗೆ ಬೀಜರೂಪವಾದು ಈ ರಾಮಕಥೆಯು ಪಾಪ ಸಂತಾಪ ಶೋಕ ಇವುಗಳನ್ನು ನಾಶ ಮಾಡುವ ಹಾಗೂ ಇಹಲೋಕ ಪರಲೋಕಗಳಲ್ಲಿ ಪ್ರಿಯ ಪಾಲಕರು ಜ್ಞಾನವೆಂಬ ಭೂಪತಿಗೆ ಶೂರವೀರನಾದ ಮಂತ್ರಿಯು ಲೋಭವೆಂಬ ಅಪಾರ ಸಮುದ್ರವನ್ನು ಒಣಗಿಸಲು ಅಗಸ್ತ್ಯ ಮುನಿಯಂತೆ ಇದೆ ಭಕ್ತರ ಮನೋರೂಪಿ ಅಡವಿಯಲ್ಲಿ ನೆಲೆಸಿರುವ ಕಾಮ ಕ್ರೋಧ ಮತ್ತು ಕಲಿಮಲವೆಂಬ ಆನೆಗಳಿಗೆ ಸಿಂಹದ ಮರಿಗಳಿದ್ದಂತೆ ಶಿವನಿಗೆ ಅದು ಪೂಜ್ಯ ಹಾಗೂ ಪರಮಪ್ರಿಯ ಅತಿಥಿ ದಾರಿದ್ರ್ಯವೆಂಬ ದಾವಾನಲವನ್ನು ನಂದಿಸುವುದರಲ್ಲಿ ಕಾಮನೆಗಳನ್ನು ಈಡೇರಿಸುವ ಮೇಘಗಳು ವಿಷಯವೆಂಬ ಸರ್ಪದ ವಿಷವನ್ನೆಳಿಸುವ ಮಂತ್ರ ಹಾಗೂ ಮಹಾಮುನಿಯು ಅಳಿಸಲು ಕಠಿಣವಾದ ಕೆಟ್ಟ ಹಣೆಯ ಬರಹವನ್ನು ತೊಡೆದು ಹಾಕುವಂತಹದು ಮೋಹರೂಪಿ ಕತ್ತಲೆಯನ್ನು ಕಳೆಯುವುದರಲ್ಲಿ ಸೂರ್ಯ ಕಿರಣದಂತೆ ಸೇವಕರೆಂಬ ಭತ್ತದ ಪೈರನ್ನು ಪೋಷಿಸುವ ಮೇಘ ಮಳೆಯಂತೆ ಇದು ಬಯಸಿದ ವಸ್ತುಗಳನ್ನು ಪರಿಪಾಲಿಸುವ ದಿವ್ಯ ದೇವತರು ಸೇವೆ ಮಾಡುವುದರಲ್ಲಿ ಹರಿಹರರಂತೆ ಸುಲಭ ಹಾಗೂ ಸುಖಕರ ಸುಖವಿಯೆಂಬ ಶರದೃತುವಿನ ಮನವೆಂಬ ಆಕಾಶವನ್ನು ಬೆಳಗುವ ಉಡುಗಣದಂತೆ ರಾಮ ಭಕ್ತರಿಗಂತೂ ಇದು ಜೀವನ ಧನವೇ ಆಗಿದೆ ಸಕಲ ವಿಧವಾದ ಸುಕೃತಗಳ ಫಲರೂಪಿ ಮಹಾಭೋಗಗಳಂತೆ ಇದು ಜಗತ್ತಿಗೆ ನಿಶ್ಚಲವಾದ ಹಿತವನ್ನುಂಟು ಮಾಡುವ ಸಾಧು ಸಂತರಂತೆ ಸರ್ವಕರ ಮನಮಾನಸಕ್ಕೆ ಮರಆಾಳದಂತೆ ಪವಿತ್ರ ಮಾಡುವುದರಲ್ಲಿ ಪಾವನ ಗಂಗಾ ತರಂಗ ಇದೆ ಪಥ ಕುತರಕ ಕುಚಾಲಿ ಪಟ ದಂಭ ಪಾಷಂಡ ದಹನ ರಾಮ ಗುಣ ಗ್ರಾಮ ಜಿಮಿ ಅನಲ ಪ್ರಚಂಡ ರಾಮಚರಿತ್ರ ರಾಕೇಶ ಸರಿಸ ಸುಖದ ಸಬಕಾಹು ಸಜ್ಜನ ಕುಮುದಕೋರಚಿತ ಹಿತಬಿಸೂ ಶ್ರೀರಾಮನ ಗುಣ ಸಮೂಹವು ಕುಮಾರ್ಕ ಕುತರ್ಕ ಕೆಟ್ಟ ನಡತೆ ಮತ್ತು ಕಲಿಯುಗದ ಕಪಟ ದಂಭ ಪಾಷಂಡಿತನ ಮುಂತಾದವುಗಳನ್ನು ಸುಡುವುದರಲ್ಲಿ ಪ್ರಚಂಡ ಅನಲದಂತಿದೆ ಶ್ರೀರಾಮನ ಚರಿತ್ರವು ಪೂರ್ಣ ಚಂದ್ರನ ಕಿರಣಗಳಂತೆ ಎಲ್ಲರಿಗೂ ಸುಖವನ್ನು ಉಂಟು ಮಾಡುವಂತಹದು ಅದರಲ್ಲೂ

बनाई यह कथा सुनी नहीं होई अचर जु कर सुनी सोये कथा अलौकिक सुन ही जे ज्ञानी नहीं अचर जु कर राम कथा मिति जगनाही अ प्रतीति तिन्ह के मन माही नाना भांति राम अवतार रामायण सत् कोपि अपार कल्पभेद कल्पभेद हरिचरित सुहाये भान्ति अनेक मुनिसंहा गाये करि न संशय असवुर आनि सुनिया रतिमानी ಪಾರ್ವತಿಯು ಶಿವನನ್ನು ಪ್ರಶ್ನಿಸಿದಾಗ ಶಂಕರನು ಆಕೆಗೆ ವಿಸ್ತಾರವಾಗಿ ಉತ್ತರ ರೂಪದಲ್ಲಿ ಹೇಳಿದುದನ್ನೇ ನಾನು ಒಂದು ವಿಚಿತ್ರವಾದ ಕಥಾ ಪ್ರಬಂಧವನ್ನಾಗಿ ಮಾಡಿ ರಚ ಕಥಾ ಪ್ರಬಂಧವನ್ನಾಗಿ ರಚಿಸಿ ಹಾಡಿ ಹೇಳುತ್ತೇನೆ ಈ ಕಥೆಯನ್ನು ಈ ಹಿಂದೆ ಕೇಳದವರು ಈಗ ಕೇಳಿ ಆಶ್ಚರ್ಯ ಪಡೆದಿರಲಿ ಈ ಅಲೌಕಿಕ ಕಥೆಯನ್ನು ಜ್ಞಾನಿಗಳು ಕೇಳಿ ರಾಮನ ಕಥೆಗೆ ಮಿತಿಯೇ ಇಲ್ಲ ಅದು ಅನಂತವಾಗಿದೆ ಎಂದು ಅರಿತು ಆಶ್ಚರ್ಯ ಪಡುವುದಿಲ್ಲ ಅನೇಕ ರೀತಿಯಲ್ಲಿ ಶ್ರೀರಾಮನ ಅವತಾರವಾಗಿದೆ ರಾಮಾಯಣಗಳು ಕೂಡ ಶತಕೋಟಿಗಳಿವೆ ಎಂದು ಅವರ ಮನಸ್ಸಿನಲ್ಲಿ ಇವರ ಬಗ್ಗೆ ನಂಬಿಕೆ ಇರುತ್ತದೆ ಮಹಾ ಮಹಾಮುನಿಗಳು ಬೇರೆ ಬೇರೆ ಕಲ್ಪಗಳಲ್ಲಿ ಶ್ರೀಹರಿಯ ಸುಂದರ ಚರಿತ್ರವನ್ನು ವಿಧ ವಿಧವಾಗಿ ಹಾಡಿದ್ದಾರೆ ಎಂದು ಅರಿತು ಮನದಲ್ಲಿ ಸಂದೇಹ ಪಡಬೇಡಿ ಪ್ರೇಮಾದರಗಳಿಂದ ಈ ಕಥೆಯನ್ನು ಆಲಿಸಿರಿ ರಾಮ ಅನಂತ ಅನಂತ ಗುಣ ಅಮಿತ ಕಥಾ ವಿಸ್ತಾರ ಸುನಿಯ ಚರಜುನ ಮಾಹಿ ಘಮಾನಿ ಘಿ ಜಿನಕಿ ಬಿಮಲ ವಿಚಾರ ಶ್ರೀರಾಮಚಂದ್ರನು ಅನಂತ ಅವನ ಗುಣಗಳು ಅನಂತ ಅವನ ಕಥಾ ವಿಸ್ತಾರವೋ ಅಪರಿಮಿತ ಅಸೀಮ ಆದ್ದರಿಂದ ನಿರ್ಮಲ ವಿಚಾರವುಳ್ಳವರು ಈ ಕಥೆಯನ್ನು ಕೇಳಿ ಹುಬ್ಬು ಹಾರಿಸುವುದಿಲ್ಲ ये विधि सब संशय करी दूरी सिरु धरि सिर धरि गुरु पद पंकज धूरी मुनि सबहि बिनव अरचोरी करजोरी करत कथा जहि लागन खोरी सादर सी बहिन अब माता सद राम गुन गाथ संपत सूर सतीस करौ कथा हरिपद धरी सी स नौमी भौम अवधपुरी यह चरित प्रकाश जिहि दिन राम जनम जनम श्रुति गावि ಈ ಸಕಲ ಪ್ರಹಾಚಲಿ ಆವಹಿ ಅಸುರ ನಾಗಖಗನರ ಮುನಿ ದೇವ ಆಯಿ ಕರಹಿ ರಘುನಾಯಕ ಸೇವ ಜನ್ಮ ಮಹೋತ್ಸವ ರಚಹಿ ಸುಜಾನ ಕರಹಿ ರಾಮ ಕಲಕೀರತಿ ಗಾನ ಈ ವಿಧವಾಗಿ ಎಲ್ಲ ಸಂದೇಹಗಳನ್ನು ನಿವಾರಿಸಿ ಶ್ರೀಗುರುವಿನ ಪದ ಪಂಕಜದ ಧೂಳನ್ನು ತಲೆಯ ಮೇಲೆ ಮುಡಿದುಕೊಂಡು ಕಥಾ ರಚನೆಯಲ್ಲಿ ಯಾವ ದೋಷವೂ ತಲೆದೋರದಿರಲೆಂದು ಮತ್ತೊಮ್ಮೆ ಕೈಮುಗಿದು ಎಲ್ಲರಿಗೂ ನಮಿಸುತ್ತೇನೆ ಈಗ ನಾನು ಮಹೇಶ್ವರನನ್ನು ಸಾದರದಿಂದ ಶಿರಭಾಗಿ ಶ್ರೀರಾಮಚಂದ್ರನ ಗುಣಗಳ ನಿರ್ಮಲ ಕಥೆಯನ್ನು ಹೇಳುತ್ತೇನೆ ಶ್ರೀಹರಿಯ ಚರಣಗಳಲ್ಲಿ ಶಿರವನ್ನಿಟ್ಟು ಸಂವತ್ ಅಂದರೆ ವಿಕ್ರಮ ಸಂವತ್ ಸಾವಿರದ ಆರುನೂರ ಮೂವತ್ತೊಂದರಲ್ಲಿ ಅಂದರೆ ಸುಮಾರಿಗೆ ಕ್ರಿಸ್ತ ಶಕ ಸಾವಿರದ ಐನೂರ ಎಪ್ಪತ್ನಾಲ್ಕು ಈ ಪವಿತ್ರ ಕಥೆಯನ್ನು ಪ್ರಾರಂಭಿಸುತ್ತಿರುವೆನು ಪವಿತ್ರ ಮಾಸದ ಶುದ್ಧ ನವಮಿ ಮಂಗಳವಾರ ಅಯೋಧ್ಯ ನಗರದ ಈ ಅಯೋಧ್ಯ ನಗರದಲ್ಲಿ ಈ ಕಥಾ ರಚನೆಯು ಮೊದಲುಗೊಂಡಿತು ಶ್ರೀರಾಮ ಜನ್ಮದ ದಿನ ಎಲ್ಲ ತೀರ್ಥಗಳು ಅಯೋಧ್ಯೆಗೆ ಬರುತ್ತವೆ ಎಂದು ವೇದಗಳು ಹೇಳುತ್ತವೆ ಅಂದು ಅಸುರ ನಾಗ ಖಗ ನರ ಮುನಿ ದೇವತೆ ಇವರೆಲ್ಲರೂ ಅಯೋಧ್ಯೆಗೆ ಬಂದು ರಘುನಾಯಕನ ಸೇವೆ ಮಾಡುತ್ತಾರೆ ಸೂಚನರು ಅವನ ಜನ್ಮದಿನೋತ್ಸವವನ್ನು ಆನಂದದಿಂದ ಆಚರಿಸುತ್ತಾರೆ ಶ್ರೀರಾಮನ ಸುಂದರ ಕೀರ್ತಿಯನ್ನು ಗಾಯನ ಮಾಡುತ್ತಾರೆ ಮಜ್ಜಗಿ ಸಜ್ಜನ ವೃಂದ ಬಹುಪಾವನ ಸರಜೂನೀರ ಜಪಹಿ ರಾಮಧರಿ ಧ್ಯಾನ ಊರ ಸುಂದರ ಊರ ಸುಂದರ ಶ್ಯಾಮ ಶರೀರ ಅಂದು ಸಜ್ಜನನ ಸಜ್ಜನ ವೃಂದವು ಸರಿಯುವ ನದಿಯ ಪವಿತ್ರ ಜಲದಲ್ಲಿ ಮೀಯುತ್ತದೆ ಹೃದಯದಲ್ಲಿ ಸುಂದರ ಶ್ಯಾಮ ಶರೀರ ರಘುನಾಥನನ್ನು ಧ್ಯಾನಿಸುತ್ತಾ ಅವನ ನಾಮವನ್ನು ಕೊಂಡಾಡುತ್ತಾರೆ ದರಸ ಸಮಜ್ಜನ ಅರುಪಾನ ಪರ ಪಾಪಕ ಪಾಪ ಪುರಾಣ ನದಿ ಪುನೀತ अमित महिमा अति कही न सक सारद विमल रामधाम राम धाम दापुरी सुहावनी शोक समस्त विदित अति पावनी चारि कानी चारि खानी जग जीव अपार अवधतचे जे अवधत जे तनु नहीं संसार सब विधि पुरे मनोहर जानी सकलसिद्धिप्रद मङ्गलखानि विमलकथाकरचिन्हा सुनतनसाहि काममददम्भ मचरितमानसयहि नाम सुनतश्रवण पयिश्रम मनकरि विषय अनलबेन अनलबन जरयि ओई सुखी जो ये सर परमचरित स मुनि भाव विरजु संभु सुहावन पावन त्रिविध दोष दुख दारिद पावन कलिकुचा कली कुल सावन कुशन महेश निज मानस राख मी सुसन भाषाता तेरा चरितन सबर हरे ऊ नाम हिय हेरी हर शिहर कहो कथा सोई सुखद सुहाई सादर सुन सुजन मन लाई सरयू नदिया दर्शना स्पर्शन मज्जना ಹಾಗೂ ಪಾನ ಪಾಪ ಪಾಪ ಹಾಗೂ ಪಾನ ಆದರೆ ಅದನ್ನು ಕುಡಿಯುವುದು ಪಾಪ ಪರಿಹಾರ ಎಂದು ವೇದ ಪುರಾಣಗಳು ಒಗ್ಗಡಿಸುತ್ತವೆ ಈ ನದಿಯು ಅತ್ಯಂತ ಪವಿತ್ರವಾದುದು ಇದರ ಮಹಿಮೆ ಅನಂತ ಹಿಂಗಲಮತಿಯಾದ ಸರಸ್ವತಿಯೂ ಕೂಡ ಇದರ ಮಹಿಮೆಯನ್ನು ಬಣ್ಣಿಸಲಾರಳು ಪರಮ ಶೋಭೆಗಳಿಗೆ ನಿಲಯವಾದ ಅಯೋಧ್ಯೆಯು ಶ್ರೀರಾಮನ ಪರಮಧಾಮವನ್ನು ಕರುಣಿಸುವಂತಹದು ಅದು ಸಮಸ್ತ ಲೋಕಗಳಲ್ಲಿ ಪ್ರಸಿದ್ಧ ಹಾಗೂ ಅತ್ಯಂತ ಪವಿತ್ರವಾದುದು ಜಗತ್ತಿನಲ್ಲಿ ಅಂಡಜ ಸ್ವೇದಜ ಉದ್ವಿಜ ಜರಾಯುಜ ಈ ರೀತಿ ನಾಲ್ಕು ಬಗೆಯ ಅನಂತ ಜೀವರಾಶಿಗಳಿವೆ ಅವುಗಳಲ್ಲಿ ಯಾವುದೇ ಆಗಲಿ ಅಯೋಧ್ಯೆಯಲ್ಲಿ ಶರೀರ ತ್ಯಾಗ ಮಾಡಿದರೆ ಸಾಕು ಅವುಗಳಿಗೆ ಪುನರ್ಜನ್ಮವಿಲ್ಲ ಜನ್ಮ ಮೃತ್ಯು ಚಕ್ರದಿಂದ ಬಿಡುಗಡೆ ಹೊಂದಿ ಭಗವಂತನ ಪರಮಧಾಮದಲ್ಲಿ ವಾಸಿಸುತ್ತಾರೆ ಈ ಅಯೋಧ್ಯ ಎಲ್ಲ ರೀತಿಯಿಂದ ಮನೋಹರ ಸಕಲ ಸಿದ್ಧಿಪ್ರದ ಕಲ್ಯಾಣದ ಗಣಿ ಎಂದು ಭಾವಿಸಿ ನಾನು ಈ ನಿರ್ಮಲ ಕಥೆಯನ್ನು ಪ್ರಾರಂಭಿಸಿದೆ ಇದನ್ನು ಆಲಿಸುವುದರಿಂದ ರಾಮ ಮದ ಜಂಬಗಳು ಅಳಿದು ಹೋಗುತ್ತವೆ ಇದರ ಹೆಸರು ರಾಮಚರಿತ ಮಾನಸ ಇದನ್ನು ಕಿವಿಯಾರೆ ಕೇಳಿದ ಕೂಡಲೇ ಶಾಂತಿ ದೊರೆಯುತ್ತದೆ ವಿಷಯ ವಾಂಚಗಳಲ್ಲಿ ಮಲ ಮಲನೆ ಮರುಗುವ ಮನಸ್ಸೆಂಬ ಆನೆಯು ಈ ರಾಮಚರಿತವೆಂಬ ಮಾನಸ ಸರೋವರದಲ್ಲಿ ಮುಳುಗಿದಾಗಲೇ ಪ್ರಶಾಂತಿಯನ್ನು ಪಡೆದುಕೊಂಡಿತು ಈ ರಾಮಚರಿತ ಮಾನಸವು ಮುನಿಗಳಿಗೆ ಪ್ರಿಯವಾಗಿದೆ ಇಂತಹ ಸುಂದರ ಪವಿತ್ರ ಮಾನಸವನ್ನು ಶಿವನು ರಚಿಸಿದನು ಇದು ತ್ರಿವಿಧ ದೋಷಗಳನ್ನು ದುಃಖಗಳನ್ನು ದಾರಿದ್ರ್ಯಗಳನ್ನು ಹಾಗೂ ಕಲಿಕಲ್ಮಶಗಳನ್ನು ಎಲ್ಲ ಪಾಪಗಳನ್ನು ನಾಶ ಮಾಡುವಂತಹುದು ಮಹಾದೇವ ಶ್ರೀ ಶಿವನು ಇದನ್ನು ರಚಿಸಿ ತನ್ನ ಮನದಲ್ಲಿ ಇರಿಸಿಕೊಂಡನು ಸಕಾಲದಲ್ಲಿ ಅದನ್ನು ಪಾರ್ವತಿಗೆ ನಿರೂಪಿಸಿದನು ಅನಂತರ ಶಿವನು ತನ್ನ ಹೃದಯದಲ್ಲಿ ಇದನ್ನು ಕಂಡು ಹರ್ಷಿತನಾಗಿ ಇದಕ್ಕೆ ರಾಮಚರಿತ ಮಾನಸ ಎಂಬ ಚೆಲುವಾದ ಹೆಸರು ಕೊಟ್ಟನು ನಾನು ಇದೇ ಸುಖದಾಯಕ ಕಥೆಯನ್ನು ಹೇಳುತ್ತೇನೆ ಸಜ್ಜನರೇ ಆದರದಿಂದ ದತ್ತಚಿತ್ತರಾಗಿ ಇದನ್ನು ಆಲಿಸಿರಿ ಜಸಮಾನಸಿ ಬಿಧಿ ಜಸಮಾ ಜಸಮಾನಸ ಜಯಹಿ ಬಿಧಿ ಭಯವು ಜಗ ಪ್ರಚಾರ ಜಯಹಿ ಹೇತು ಕಹವು ಪ್ರಸಂಗ ಸಬಸುಮಿರಿ ಉಮಾ ಬೃಷಕೇತು ಈ ರಾಮಚರಿತ ಮಾನಸ ಎಂತಹುದು ಹೇಗೆ ನಿರ್ಮಿತವಾಯಿತು ಯಾವ ಕಾರಣದಿಂದ ಜಗತ್ತಿನಲ್ಲಿ ಇದರ ಪ್ರಚಾರವಾಯಿತು ಇವೆಲ್ಲವನ್ನು ನಾನು ಉಮಾಮಹೇಶ್ವರರನ್ನು ಸ್ಮರಿಸಿ ಭಿನ್ನವಿಸಿಕೊಳ್ಳುತ್ತೇನೆ शुभु प्रसाद सुमति हीसी रामचरित मान तुलसी करी मनोहर मति अनुहारी सुजन सुचितुनि लेहु सुधारी सुमति तल हृदय अगाधु वेद वेद पुराण उदधि घन साधु बरष ही राम सुच सबर बारी मधुर मनोहर मंगलकारी लीला सगुन जो कहि ब खानी सुयी सच्छता करई प्रेम भगति जो बरनी न जाई सोई मधुरत सुशीतलताये सो जल सकृत साली राम भगत जन जीवन सोये मेधा महि गत सो, सो जल पावन सकिल श्रवन मग वो सुहावन वो सुमानस सूथल थिरान ಸುಖದ ಸೀತ ರುಚಿ ಚಾರು ಚಿರಾನ ಭಗವಾನ್ ಶ್ರೀ ಶಿವನ ಅನುಗ್ರಹದಿಂದ ನನ್ನಲ್ಲಿ ಸುಮತಿ ವಿಕಾಸವಾಯಿತು ಅದರ ಪ್ರಭಾವದಿಂದ ಹೃದಯದಲ್ಲಿ ಮಧುರ ಭಾವಗಳು ಹುಟ್ಟಿಕೊಂಡವು ಅದರಿಂದ ಈ ತುಳಸಿದಾಸನು ರಾಮಚರಿತ ಮಾನಸದ ಕವಿಯಾದ ನನ್ನ ಬುದ್ಧಿಗನುಸಾರವಾಗಿ ಇದನ್ನು ಮನೋಹರವಾಗಿಯೇ ರಚಿಸುತ್ತೇನೆ ಆದರೂ ಓ ಸಜ್ಜನರೇ ಕೆಲವಾದ ಮನಸ್ಸಿನಿಂದ ಇದನ್ನು ಕೇಳಿ ತಿದ್ದಿ ಆಧರಿಸಿರಿ ಸಾತ್ವಿಕ ಸುಂದರ ಬುದ್ಧಿಯೇ ಭೂಮಿ ಹೃದಯವೇ ಇದರಲ್ಲಿನ ಆಳವಾದ ಸ್ಥಾನ ವೇದ ಪುರಾಣಗಳೇ ಸಮುದ್ರಗಳು ಸಾಧು ಸಂತರು ಮೇಘಗಳು ಈ ಸಾಧುರೂಪಿ ಮೇಘಗಳು ಸ್ವಚ್ಛವೋ ಮಧುರವೋ ಮನೋಹರವೂ ಶುಭಪ್ರದವೋ ಆದ ಶ್ರೀರಾಮಯೋ ವೈಭವವೆಂಬ ಜಲವನ್ನು ಮಳೆಗರೆಯುತ್ತವೆ ಈ ಸಜ್ಜನರು ವರ್ಣಿಸಿದ ಸಗುಣ ಸ್ವರೂಪಿಯಾದ ಭಗವಂತನ ಎಲ್ಲ ಲೀಲೆಗಳೇ ಶ್ರೀರಾಮನ ಸುಯಶವೆಂಬ ಜಲದ ನೈರ್ಮಲ್ಯ ಇದು ಕೊಳೆಯನ್ನು ಕಳೆಯುತ್ತದೆ ವರ್ಣನೆಗೆ ಮೀರಿದ ಪ್ರೇಮ ತುಂಬಿದ ಭಕ್ತಿಯೇ ಆ ಜಲದ ಮಾಧುರ್ಯ ಮತ್ತು ತಂಪು ಈ ರಾಮ ಸುಯಶಸ್ಸೆಂಬ ನೀರು ಸತ್ಕರ್ಮವೆಂಬ ಭತ್ತಕ್ಕೆ ಅಂದರೆ ಭತ್ತದ ಪೈರಿಗೆ ಹಿತಕರ ಶ್ರೀರಾಮನ ಭಕ್ತರಿಗಂತೂ ಇದು ಜೀವನವೇ ಆಗಿದೆ ಈ ಪವಿತ್ರ ಜಲವು ಬುದ್ಧಿ ಎಂಬ ನೆಲದ ಮೇಲೆ ಬಿತ್ತು ಅಲ್ಲಿಂದೆದ್ದು ಅದು ಮನೋಹರವಾದ ಕರ್ಣ ಮಾರ್ಗದಿಂದ ಹೋಯಿತು ಹಾಗೂ ಮಾನಸ ಅಂದರೆ ಹೃದಯವೆಂಬ ಶ್ರೇಷ್ಠ ಸ್ಥಾನದಲ್ಲಿ ತುಂಬಿಕೊಂಡು ಅಲ್ಲಿ ನಿಂತು ಬಿಟ್ಟಿತು ಅದೇ ಹಳೆಯದಾಗಿ ಸುಂದರವಾಗಿ ರುಚಿಯಾಗಿ ತಂಪಾಗಿ ಸುಖದಾಯಕವಾಗಿ ಪರಿಣಮಿಸಿತು ಸುಠೀ ಸುಂದರ ಸಂವಾದ ಬರ ಬುದ್ಧಿ ಬಿಚಾರಿ ಪಾವನ ಸುಭಗ ಸರಘಾಟ ಮನೋಹರಚಾರಿ ಬುದ್ಧಿಪೂರ್ವಕವಾಗಿ ವಿಚಾರ ಮಾಡಿ ರಚಿಸಿರುವ ಈ ಕಥೆಯಲ್ಲಿ ಭುಷುಂಡಿ ಗರುಡ ಶಿವ ಪಾರ್ವತಿ ಯಾಜ್ಞವಲ್ಕ್ಯ ಭರದ್ವಾಜ ತುಳಸಿದಾಸ ಸಂತರು ಹೀಗೆ ನಾಲ್ಕು ತಂಡದ ಚೆಲುವಾದ ಉತ್ತಮ ಸಂವಾದಗಳೇ ಈ ಪವಿತ್ರ ಸುಂದರ ಸರೋವರದ ನಾಲ್ಕು ಸ್ನಾನಘಟ್ಟಗಳು सप्त सुभग सोपान ज्ञान नयन मान कतमानूपति महिमा आगुना आबाध प्रण बसोई बर बारी आगाध रमसीयज सलिल उपमा बीचिबिलासमनोरम भी पुरयिनि सघनचारु चौपायी कौ जुगुति मंजुमनि सुहास गुज जुगुति मञ्जुमनि सुीपसुहायि चन्दसुर चन्दसोरठ सुन्दर दोहा कमलकुलसोहा अनूप सुभाव पराग मकरन्द सुभासा, सुभासा। सुकृत पुञ्ज मञ्जुला अभिमाला ज्ञान विराग विचार मराल धुनि अवरेभ अभित गु जाति मीन मनोहर ते बहु आरथ धर्म चारी बज्ञान विज्ञान विचारी नमरस जप तप जोग विराग ते सब चल चारु सब जल चर चारु तड़ाग सुकृति साधु नाम गुण जल विहग समाच हुदी अवराई श्रद्धारित ऋतु बसंत समय भगति निरूप विविध विधान लता वितान समजम नियम फुल फल ज्ञान हरिहरिपद रतिरस वेद बखानौरवो रथा अनेक प्रसङ्गहुबरन विहङ्ग ಇದರಲ್ಲಿನ ಏಳು ಕಾಂಡಗಳೇ ಈ ಮಾನಸ ಸರೋವರದ ಚೆಲುವಾದ ಏಳು ಸೋಪಾನಗಳು ಇಲ್ಲವೇ ಏಳು ಮೆಟ್ಟಿಲುಗಳು ಇವುಗಳನ್ನು ಜ್ಞಾನನೇತ್ರಗಳಿಂದ ನೋಡಿದ ಕೂಡಲೇ ಮನಸ್ಸು ಪ್ರಸನ್ನವಾಗುತ್ತದೆ ರಘುಪತಿಯ ನಿರ್ಗುಣ ಪ್ರಾಕೃತಿಕ ಗುಣಗಳಿಂದ ಅತೀತವಾಗಿರುವಂತಹ ಹಾಗೂ ಏಕರಸ ಮಹಿಮೆಗಳ ವರ್ಣನೆಯೇ ಈ ಸುಂದರ ಜಲದ ಅಗಾಧತೆ ಆಳವರೆಯದ ಆಳ ಇದರಲ್ಲಿ ವರ್ಣಿತವಾದ ಸೀತಾರಾಮರ ಯಶಸ್ಸಿ ಸುಧೆಗೆ ಸಮಾನವಾದ ಸಲಿಲ ಇದರಲ್ಲಿ ಬಂದಿರುವ ಉಪಮೆಗಳು ಮನೋಹರ ವೀಚಿ ವಿಲಾಸ ಸುಂದರ ಚೌಪಾಯಿಗಳು ಅಂದರೆ ಚತುಷ್ಪದಿಗಳು ಇದರಲ್ಲಿ ಹರಡಿಕೊಂಡಿರುವ ಹಬ್ಬ ದಟ್ಟವಾಗಿ ಹಬ್ಬಿಕೊಂಡಿರುವ ತಾವರೆಗಳು ಚೆಲುವಾದ ಕಾವ್ಯೋಕ್ತಿಗಳು ಸುಂದರವಾದ ಮುತ್ತುಗಳನ್ನು ಕೊಡುವ ಮುದ್ದಾದ ಕಪ್ಪೆ ಚಿಪ್ಪುಗಳು ಚಂದ ಸರೋಠ ದೋಹ ಮೊದಲಾದ ಮನೋಹರ ಛಂದಸ್ಸುಗಳೇ ಬಹುವರ್ಣದ ಕಮಲ ಸಂದೋಹಗಳು ಅನುಪಮ ಅರ್ಥ ಉನ್ನತ ಭಾವಗಳು ಸುಂದರ ಭಾಷೆ ಇವುಗಳೇ ಪರಾಗ ಮಕರಂದ ಹಾಗೂ ಪರಿಮಳ ಸುಕೃತ ಪುಂಜಗಳೇ ಮಂಜುಳ ದುಂಬಿಗಳ ಗುಂಪುಗಳು ಜ್ಞಾನ ವೈರಾಗ್ಯ ಮತ್ತು ವಿಚಾರಗಳೇ ಇಲ್ಲಿಯ ಹಂಸಗಳು ಕಾವ್ಯ ಧ್ವನಿ ವಕ್ರೋಕ್ತಿ ಗುಣ ಹಾಗೂ ಜಾತಿ ಇವು ಅನೇಕ ಜಾತಿಯ ಮೀನುಗಳು ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳು ಜ್ಞಾನ ವಿಜ್ಞಾನ ವಿಚಾರಗಳು ಕಾವ್ಯದಲ್ಲಿರುವ ನವರಸಗಳು ತಪ ತಪ ಯೋಗ ವೈರಾಗ್ಯ ಇವುಗಳ ಪ್ರಸಂಗಗಳು ಇವೆಲ್ಲ ಈ ಸರೋವರದ ಚೆಲುವಾದ ಜಲಚರಗಳು ಪುಣ್ಯಾತ್ಮರ ಸಾಧು ಸಂತರ ಶ್ರೀರಾಮನ ಗುಣಗಾನವೇ ಈ ಸರೋವರದ ವಿಚಿತ್ರ ಜಲಪಕ್ಷಿಗಳು ಸಂತರ ಸಭೆಯೇ ಈ ಕೊಳದ ಸುತ್ತಲೂ ಬೆಳೆದಿರುವ ಮಾವಿನ ತೋಪು ಶ್ರದ್ಧೆಯೇ ವಸಂತ ಋತುವಿನಂತಿದೆ ನಾನಾ ರೀತಿಯ ಭಕ್ತಿಯ ನಿರೂಪಣೆಗೆ ಶಮೇ ದಯೆ ದಮ ಅಂದರೆ ಇಂದ್ರಿಯ ನಿಗ್ರಹ ಇವುಗಳೇ ಲತಾ ಮಂಟಪಗಳು ಮನೋ ನಿಗ್ರಹ ಯಮ ಅಂದರೆ ಅಹಿಂಸಾ ಸತ್ಯ ಆಸ್ತೇಯ ಬ್ರಹ್ಮಚರ್ಯ ಅಪರಿಗ್ರಹ ನಿಯಮ ಇವು ಷಡಂಗಗಳಲ್ಲಿ ಅಂದರೆ ಆರು ಅಷ್ಟಾಂಗ ಯೋಗದಲ್ಲಿ ಬರುವಂತಹದ್ದು ಮೊದಲನೆಯದು ಯಮ ಎರಡನೆಯದು ನಿಯಮ ಶೌಚ ಸಂತೋಷ ತಪ ಸ್ವಾಧ್ಯಾಯ ಈಶ್ವರ ಪ್ರಣಿದಾನ ಇವುಗಳು ಹೂವುಗಳು ಜ್ಞಾನವೇ ಫಲ ಶ್ರೀ ಹರಿಚರಣ ಪ್ರೇಮವೇ ಈ ಜ್ಞಾನ ಫಲದ ರಸ ಹೀಗೆಂದು ವೇದಗಳೇ ಸಾರುತ್ತವೆ ಈ ರಾಮಚರಿತ ಮಾನಸದಲ್ಲಿರುವ ಇನ್ನೂ ಅನೇಕ ಪ್ರಸಂಗದ ಕಥೆಗಳೇ ಶುಕ ಪಿಕವೇ ಮೊದಲಾದ ಬಣ್ಣ ಬಣ್ಣದ ಪಕ್ಷಿಗಳು ಫುಲಕ ಬಾಟಿಕ ಬಾಗ ಬನ ಸುಖ ಸುಬಿಹಂಗ ಬಿಹಾರು ಮಾಲೀಸು ಮನ ಸನೇಹ ಜಲಸಿಂಚತ ಈ ಕಥಾಶ್ರವಣದಲ್ಲಿ ಉಂಟಾಗುವ ರೋಮಾಂಚನವೇ ಸುಂದರ ಪುಷ್ಪಮಾಟಿಕೆ ಉದ್ಯಾನವನ ಇದರಿಂದಾಗುವ ಸುಖವೇ ಪಕ್ಷಿಗಳ ವಿಹಾರ ನಿರ್ಮಲ ಮನಸ್ಸೇ ತೋಟಗಾರ ಇವನು ಪ್ರೇಮ ಜಲದಿಂದ ಸುಂದರ ಕಣ್ಣುಗಳಿಂದ ಈ ಗಿಡಗಳಿಗೆ ನೀರೆಯುತ್ತಾನೆ ಬೇಗ ಬಹಿಯಹ ಚರಿತ ಸಭಾರಿ ಸದಾ ಸುನಗಿ ಸಾದರ ನರನಾರಿ ತ್ರುರ ಬರ ಮಾನಸ ಅಧಿಕಾರಿ अति खल जे विषयी भग काग सर निकट न जाहि अभाग संभुक भीक सेवार समान इहान विषय कथा रसनान इहि कारण अवतहिय हारे कामी का कबला कबिचारे अवत ही सर अति कठिनाई राम कृपा बिनु आये न जाये कठिन को संग को पंथ कराला किन के बचन बाघ हरि प्याला वह कार जनाना ते अति दुर्ग ಭೀಷ ಮೋಹಮದ ಮಾನ ನದಿ ಕುತರ್ಕ ಭಯಂಕರ ನಾನ ಈ ಚರಿತ್ರವನ್ನು ಎಚ್ಚರಿಕೆಯಿಂದ ಹಾಡುವ ಜನರೇ ಈ ಸರೋವರದ ದಕ್ಷ ಕಾವಲುಗಾರರು ಪ್ರತಿದಿನವೂ ಆದರದಿಂದ ಆಲಿಸುವ ಸ್ತ್ರೀ ಪುರುಷರೇ ಈ ಮಾನಸದ ಅಧಿಕಾರಿಗಳಾದ ಉತ್ತಮ ದೇವತೆಗಳು ಅತ್ಯಂತ ದುಷ್ಟರು ವಿಷಯ ಲೋಲುಪರು ಆದ ದೌರ್ಭಾಗ್ಯ ಬಕಪಕ್ಷಿಗಳು ಕಾಗೆಗಳು ಇವರು ಈ ಸರೋವರದ ಸನಿಹದಲ್ಲಿ ಎಂದು ಸುಳಿಯುವುದಿಲ್ಲ ಏಕೆಂದರೆ ಇದರಲ್ಲಿ ಶಂಖದ ಹುಳಿ ಮತ್ತು ಪಾಚಿಯಂತಹ ವಿಷಯ ರಸದ ನಾನಾ ಕಥೆಗಳು ಇಲ್ಲ ಈ ಕಾರಣದಿಂದಲೇ ಕಾಗೆಗಳು ಬಕಪಕ್ಷಿಗಳು ಇವರಂತಿರುವ ಜನರು ಕೂಡ ಇತ್ತ ಬರಲು ಹಿಂಜರಿಯುತ್ತಾರೆ ಹಿಂದೆಗೊಂದುತ್ತಾರೆ ಏಕೆಂದರೆ ಈ ಸರೋವರದ ಹತ್ತಿರ ಬರಲು ತುಂಬಾ ಕಷ್ಟವಾಗಿದೆ ಶ್ರೀರಾಮನ ಕೃಪೆಯಿಲ್ಲದೆ ಇತ್ತ ಬರಲಾಗುವುದಿಲ್ಲ ಪೋರ ಕುಸಂಗವೇ ಭಯಂಕರವಾದ ಕೆಟ್ಟ ದಾರಿ ಆ ಕುಸಂಗಿಗಳ ಮಾತುಗಳೇ ಹುಲಿ ಸಿಂಹ ಹಾವುಗಳೆಂಬ ಹಿಂಸ್ರ ಪ್ರಾಣಿಗಳು ಮನೆ ವಾರ್ತೆ ಗೃಹ ಕೃತ್ಯದ ಜಂಜಟಗಳೇ ಅತ್ಯಂತ ದುರ್ಗಮವಾದ ಬೆಟ್ಟಗಳು ಮೋಹ ಮದ ಹಾಗೂ ದರಭಿಮಾನವೇ ಅತ್ಯಂತ ದುರ್ಗಮವಾದ ಕಾಡು ನಾನಾ ವಿಧವಾದ ಕುತರ್ಕವೇ ಭಯಂಕರವಾದ ನದಿಗಳು ಚೇ ಶ್ರದ್ಧಾ ಸಂಬಲ ರಹಿತನಹಿ ಸಂತನ ಕರಸಾಥು ಮಾನಸ ಆಗಮ ಅತಿ ಜಿನ ನ ಪ್ರಿಯ ರಘುನಾಥ ಶ್ರದ್ಧೆಯೆಂಬ ಪಾಥೇಯವಿಲ್ಲದಿರುವ ಇಲ್ಲದವರ ಸಂತರ ಸಾಂಗತ್ಯವಿಲ್ಲದವರ ಶ್ರೀರಾಮಚಂದ್ರನಲ್ಲಿ ಪ್ರೀತಿ ಇಲ್ಲದವರ ಪಾಲಿಗೆ ಈ ಮಾನಸ ಸರೋವರವು ಅತ್ಯಂತ ಅಗಮ್ಯವಾದುದು ಅಂದರೆ ಪ್ರವೇಶಿಸಲು ಕಷ್ಟ ಸಾಧ್ಯವಾಗುವಂತಹದ್ದು ಅಂದರೆ ಶ್ರದ್ಧೆ ಸತ್ಸಂಗ ಭಗವತ್ ಪ್ರೇಮವಿಲ್ಲದವರು ಯಾರು ಇದನ್ನು ತಲುಪಲಾರರು ಕರಿ ಕಷ್ಟಿ ಕರಿ ಕಷ್ಟ जाई जमुनी कोई जात ही नींद जुड़ाई होई जाड़ त जाड़ विषम बुर लाग बेबी हुए मज्जन पाव अभाग करी ना जाई सर मज्जन पाना पिरी पिरी आवाये समेत अभिमाना जो बहुरी कोई गौ बहोरी को वो पूछना आवा सर निंदा करिता बजावा सकल विघ्न ज्याप ही नहीं ते ही तम सुकृपा बिलो कही चेह सोई सादर त्रप सर मज्जनु महाघोर महा घोर तृप त्रयतापन जरये ते नर सहसर ये नरशयह सर तजहि न काहू जिनह के राम चरण बल भाव जो नहाए च येहि सरस्माई सो सत सो सत संग करउ मन लाई असमानस मानस चखी चाहि भई कभी बुद्धि विमल अवगाही भयो हृदय आनन्द उचाहु उमगेय। उमगेयु उमगेयु प्रेम प्रमोद प्रवाहुः चलिसु चलिषु भग कविता सरितासो राम विमलजस जल भरितासो सरजो नाम सुमङ्गलमूलोकभेद ಮತ ಕೂಲ ನದಿ ಪುನೀತ ಸುಮಾನಂದಿನಿ ಕಲಿಮಲ ತ್ರನತಮ ಮೂಲನಿ ಕಂದಿನಿ ಒಂದು ಪಕ್ಷ ಯಾರಾದರೂ ಇಷ್ಟೆಲ್ಲಾ ಕಷ್ಟವನ್ನು ಸಹಿಸಿ ಅಲ್ಲಿಯವರೆಗೆ ಹೋದರೂ ಕೂಡ ಅವರಿಗೆ ಅಲ್ಲಿ ನಿದ್ದೆ ಎಂಬ ಚಳಿ ಜ್ವರವು ಬಂದು ಬಿಡುತ್ತದೆ ನದಿಯಲ್ಲಿ ಎಂಬ ಶೂಲೆ ಕಾಣಿಸಿಕೊಳ್ಳುತ್ತದೆ ಈ ಕಾರಣದಿಂದ ಅಲ್ಲಿಗೆ ಹೋದರೂ ಕೂಡ ನಿರ್ಭಾಗ್ಯನಾದವನು ಸ್ನಾನ ಮಾಡಲಾರನು ಅವನಿಗೆ ಈ ಸರೋವರದಲ್ಲಿ ಸ್ನಾನಪಾನಗಳಂತೂ ಇಲ್ಲವೇ ಇಲ್ಲ ಅವನು ದುರಭಿಮಾನವನ್ನು ಹೊತ್ತು ಹಿಂದಿರುಗುತ್ತಾನೆ ಯಾರಾದರೂ ಅವನನ್ನು ಸರೋವರದ ಬಗೆಗೆ ಕೇಳಿದರೆ ತನ್ನ ಪಾಡನ್ನು ಹೇಳದೆ ಮಾನಸವನ್ನೇ ನಿಂದಿಸುತ್ತಾ ತನ್ನನ್ನು ಸಮರ್ಥಿಸಿಕೊಳ್ಳುತ್ತಾನೆ ಆದರೆ ಶ್ರೀರಾಮನ ಕೃಪಾ ದೃಷ್ಟಿ ಇರುವವರನ್ನು ಈ ವಿಘ್ನಗಳು ಕಾಣಲಾರು ಅವರು ಈ ಮಾನಸ ಸರೋವರದಲ್ಲಿ ಆದರದಿಂದ ಸ್ನಾನ ಮಾಡುತ್ತಾರೆ ಭಯಂಕರ ತಾಪತ್ರಯ ಅಂದರೆ ಆಧ್ಯಾತ್ಮಿಕ ಆದಿದೈವಿಕ ಆದಿ ಭೌತಿಕಗಳಿಂದ ಬೇಯಲಾರರು ಶ್ರೀರಾಮನ ಚರಣಗಳಲ್ಲಿ ನಿರ್ಮಲ ಪ್ರೇಮವಿರುವವರು ಈ ಸರೋವರವನ್ನು ಎಂದಿಗೂ ತೊರೆಯಲಾರರು ಓ ಸೋದರ ಈ ಸರೋವರದಲ್ಲಿ ಮೀಯಲು ಬಯಸುವವನು ಮನಃಪೂರ್ವಕವಾಗಿ ಸತ್ಸಂಗ ಮಾಡಬೇಕು ಎನ್ ಇಂತಹ ಮಾನಸ ಸರೋವರವನ್ನು ಮನೋ ನೇತ್ರಗಳಿಂದ ನೋಡಿ ಅದರಲ್ಲಿ ಮುಳುಗು ಹಾಕಿ ಕವಿಯ ಅಂದರೆ ತುಳಸಿದಾಸನ ಬುದ್ಧಿಯು ಮಡಿಯಾಯಿತು ಹೃದಯದಲ್ಲಿ ಆನಂದೋತ್ಸಾಹಗಳು ತುಂಬಿದವು ಪ್ರೇಮಾನಂದಗಳ ಪ್ರವಾಹ ಉಕ್ತಿ ಹರಿಯಿತು ಈ ಸರಸ್ಸಿನಿಂದ ಶ್ರೀರಾಮನ ಯಶೋ ವೈಭವವೆಂಬ ಜಲವಿರುವ ಸುಂದರ ಕವಿತಾ ನದಿ ಹೊರಹೊಮ್ಮಿತು ಈ ಕಾವ್ಯರೂಪಿ ನದಿಯ ಹೆಸರು ಸರೆಯು ಇದು ಎಲ್ಲ ಮಂಗಳಗಳ ಮೂಲ ಲೋಕಮತ ಹಾಗೂ ವೇದಮತ ಇವೆರಡೂ ಇದರ ಚೆಲುವಾದ ದಡಗಳು ಈ ಮಾನಸ ಸರೋವರದ ಕನ್ಯೆ ಸರಿಯೋ ನದಿ ಅತ್ಯಂತ ಪವಿತ್ರವಾದುದು ಕಲಿಯುಗದ ಪಾಪರೂಪವಾದ ತೃಣ ತರುಗಳನ್ನು ಅದು ಬೇರು ಸಹಿತ ತ್ರಿವಿಧ ಕಿತ್ತೆಸೆಯುವಂತಹದುರಗ್ರಾಮ ನಗರದುಹೂಕುಲ ಸಂತಸಭಾ ಅನುಪಮ ಅವಧ ಸಕಲ ಸುಮಂಗಲ ಮೂಲ ಮೂರು ವಿಧವಾದ ಶ್ರೋತೃಗಳೇ ಶ್ರೋತೃಗಳ ಸಮಾಜವೇ ಈ ನದಿಯ ಎರಡು ದರಗಳಲ್ಲಿ ನೆಲೆಸಿರುವ ಕೊಪ್ಪಲು ಹಳ್ಳಿ ಮತ್ತು ಊರುಗಳು ಅದರಲ್ಲಿ ವಾಸಿಸುವ ಸಾಧು ಸಮಾಜವೇ ನಿರುಪಮವಾದ ಅಯೋಧ್ಯೆ ಇದು ಸಕಲ ಸುಮಂಗಳಗಳ ಮೂಲ ಅಂದರೆ ಬೇರು ಆಗಿದೆ ನೆನಪಿರಲಿ ಹಸರೆಯು ನದಿಯು ಹುಟ್ಟುವುದು ವಾಸ್ತವಿಕವಾಗಿಯೂ ಕೈಲಾಸ ಪರ್ವತದ ಹತ್ತಿರವಿರುವ ಮಾನಸ ಸರೋವರದಲ್ಲಿ ಇಲ್ಲಿ ಕವಿಯು ಅದನ್ನೇ ಶ್ರೀರಾಮಚರಿತವೆಂಬ ಮಾನಸ ಸರೋವರದಲ್ಲಿ ಮೀದ್ವಿಂದು ಎದ್ದು ಬಂದಂತಹ ನದಿಯಾದ ಸರಯು ಎಂದು ಹೇಳು ವರ್ಣಿಸಿದ್ದಾರೆ ರಾಮ ಭಗತಿ ಸುರ ಸರಿತ ಹಿಚಾಯಿ ಮಿಲೀಸು ಸುಕೀರತಿ ಸುಹಾಯಿ ಸಾನುಜ ರಾಮ ಸಮರಜಸು ಪಾವನ ಮಿಲೇವು ಮಹಾನದು ಸೋನ ಸುಹಾವನ बीच भगति देव धुनि धार सोहति सहित सुबीरति विचारा त्रिविदता पत्रा सकति मुहानी राम स्वरूप सिंधु समुहानी मान समूल मिली सुर सरी सुनत सुजन मन सवन करी बिच बिच कथा विचित विभाग जनुसरी जनुसरी रीर तीर बन भाग उमा मखेश चर अगणित बहु भाति रघुबर जनम रघुबर जनम आनंद बधाई भवरत रंग मनोहरताई ಸುಂದರ ಕೀರ್ತಿ ರೂಪಿಣಿಯಾದ ಸರಿಯೂ ನದಿಯು ಶ್ರೀರಾಮ ಭಕ್ತಿ ಎಂಬ ಗಂಗೆಗೆ ಹೋಗಿ ಸೇರುವಳು ಅನುಜನಾದ ಲಕ್ಷ್ಮಣನೊಡಗೂಡಿ ಶ್ರೀರಾಮನ ಯುದ್ಧದ ಪವಿತ್ರ ಯಶಸ್ಸೆಂಬ ಚೆಲುವಾದ ಮಹಾನದವು ಅಲ್ಲಿ ಬಂದು ಕೂಡಿಕೊಂಡಿತು ಇವೆರಡರ ನಡುವೆ ಭಕ್ತಿ ರೂಪಿ ಗಂಗೆಯ ಪ್ರವಾಹ ಜ್ಞಾನ ವೈರಾಂಗ್ಯಗಳೊಂದಿಗೆ ಶೋಭಿಸುತ್ತದೆ ಹೀಗೆ ತ್ರಿವಿಧ ತಾಪಗಳನ್ನು ಹೊಡೆದೋಡಿಸುವ ಮೂರು ನದಿ ಪ್ರವಾಹಗಳು ಶ್ರೀರಾಮ ಭಕ್ತಿ ರೂಪಿ ಸಮುದ್ರದ ಕಡೆಗೆ ಸಾಗುತ್ತಿವೆ ಈ ಕೀರ್ತಿ ರೂಪಿಣಿಯಾದ ನದಿಯ ಉಗಮ ಮಾನಸ ಸರೋವರ ಅಂದರೆ ಶ್ರೀರಾಮಚರಿತವೆಂಬ ಮಾನಸ ಸರೋವರವಾಗಿದೆ ವಾಸ್ತವದಲ್ಲಿಯೂ ಕೂಡ ಸರಿಯೂ ನದಿಯ ಉಗಮ ಕೈಲಾಸ ಪರ್ವತದ ಹತ್ತಿರವಿರುವ ಮಾನಸ ಸರೋವರವೇ ಆಗಿದೆ ಇದು ರಾಮ ಭಕ್ತಿ ರೂಪಿ ಗಂಗೆಗೆ ಸೇರಿ ಹೋಗಿದೆ ಆದ್ದರಿಂದ ಇದನ್ನು ಕೇಳುವ ಸಜ್ಜನರ ಮನಸ್ಸನ್ನು ಇದು ಪವಿತ್ರಗೊಳಿಸುತ್ತದೆ ಇದರ ನಡು ನಡುವೆ ಬರುವ ವಿವಿಧ ಇನ್ ಸುಂದರ ಕಥೆಗಳು ನದಿ ತೀರದ ಅಕ್ಕಪಕ್ಕಗಳಲ್ಲಿರುವ ತೋಟಗಳು ವನಗಳು ಪಾರ್ವತಿ ಪರಮೇಶ್ವರರ ವಿವಾಹ ಮಹೋತ್ಸವದ ದಿಬ್ಬಣವೇ ಈ ನದಿಯ ಅಸಂಖ್ಯ ಚಲಚರ ಜೀವಿಗಳು ಶ್ರೀ ರಘುವರ ಜನ್ಮದಿನದ ಆನಂದಾಭಿನಂದನವೇ ಈ ನದಿಯ ಸುಳಿ ಮತ್ ಹಾಗೂ ತರಂಗಗಳು ಮನೋಹರವಾಗಿವೆ ಬಾಲ ಚರಿತ ಚಹು ಬಂಧುಕೆ ಬನಜ ಬಿಪುಲ ಬಹುರಂಗ ನೃಪಿ ಪರಿಜನ ಸುಕೃತ ಮಧುಕರ ಬಾರಿ ಬಿಹಂಗ ನಾಲ್ಕು ಮಂದಿ ಅಣ್ಣ ತಮ್ಮಂದಿರ ಚಾರಿತ್ರ್ಯವೇ ಇದರಲ್ಲಿ ಅರಳಿದ ಅನೇಕ ಬಣ್ಣ ಬಣ್ಣದ ಕಮಲಗಳು ನೃಪ ದಶರ ಅಂದರೆ ರಾಜನಾದ ದಶರಥ ಆತನ ರಾಣಿಯರು ಹಾಗೂ ಕುಟುಂಬದ ಜನರ ಸುಕೃತವೇ ಇದರ ದುಂಬಿಗಳು మత్తు పక్షిలు సీత స్వయంబర కథ సరిత సుహావీ సోచ బచయి నదీ నవపట ప్రశ్న అనేక కేవట కుసల ఉతర సబి బుని అనుకథన పరస్పర హోయే పథిక సోహ गोरधार भगुनाथ निसानी घट सुबद्ध राम परबानी सानुज राम विवाह सुछा विवाह सा अनुज राम पिपाह उचाहु सो सुभ उमग सुखद सबकाहु कहत सुनत हर श्री पुलकाहि ते सुकृति मन मुदितन하이 हाँ। रामतिलक हित मंगल साजा परब जोग जन जुरे समाजा ಕಾಯಿ ಕುಮತಿ ಪರಿಚ ಪರಿಜಾಸು ಫಲ ವಿಪತಿ ಘನೇರಿ ಶ್ರೀ ಸೀತಾದೇವಿಯ ಸ್ವಯಂವರದ ಸುಂದರ ಕಥೆಯೇ ಈ ನದಿಯಲ್ಲಿ ಮನೋಹರವಾದ ಕಾಂತಿಯಾಗಿ ಹಪ್ಪಿದೆ ವಿಚಾರಪೂರ್ಣವಾದ ಅನೇಕ ಚೆಲುವಾದ ಪ್ರಶ್ನೆಗಳೇ ಈ ನದಿಯ ನಾವೆಗಳು ಇವುಗಳ ವಿವೇಕಯುಕ್ತವಾದ ಉತ್ತರಗಳೇ ಚತುರ ಅಂಬಿಗರು ಈ ಕಥೆಯನ್ನು ಕೇಳಿದ ಮೇಲೆ ಉಂಟಾಗುವ ಪಾರಸ್ಪರಿಕ ಚರ್ಯೆಯೇ ಈ ನದಿಯ ಆಸರೆಯಲ್ಲಿ ಸಾಗುವ ಯಾತ್ರಿಗಳ ಸಮೂಹಗಳು ಅವರಿಂದಾಗಿ ಈ ನದಿಯ ಆಸರೆಯಲ್ಲಿ ಸಾಗುವ ಯಾತ್ರಿಗಳ ಸಮೂ ಅವರಿಂದಾಗಿ ಈ ನದಿಯ ಆಸರೆಯಲ್ಲಿ ಸಾಗುವ ಯಾತ್ರಿಗಳು ಅವರಿಂದಾಗಿಯೇ ಈ ನದಿಯ ಶೋಭೆಯು ಎಮ್ಮಡಿಸಿದೆ ಪರಶುರಾಮರ ಕೋಪುವೇ ಇದರಲ್ಲಿ ಭಯಾನಕವಾದ ಪ್ರವಾಹವು ಶ್ರೀರಾಮಚಂದ್ರನ ವರವಾಣಿಯೇ ಚೆನ್ನಾಗಿ ನಿರ್ಮಿತಗೊಂಡ ಘಟ್ಟಗಳು ತಮ್ಮಂದಿರೊಂದಿಗೆ ನಡೆಯುವ ಶ್ರೀರಾಮನ ವಾಹ ವಿವಾಹ ಮಹೋತ್ಸವವೇ ಈ ಕಥಾ ನದಿಯ ಕಲ್ಯಾಣಕಾರಿಯಾದ ನೆರೆಯು ಈ ನೆರೆಯು ಎಲ್ಲರಿಗೂ ಹರ್ಷವನ್ನುಂಟು ಮಾಡುವಂತಹದು ಇದನ್ನು ಕೇಳಿ ಹರ್ಷಗೊಳ್ಳುವ ಪುಲಕಿತರಾಗುವ ಜನರೇ ಈ ನದಿಯಲ್ಲಿ ಹರ್ಷದಿಂದ ಮೀಯುವ ಪುಣ್ಯಾತ್ಮರು ಶ್ರೀರಾಮನ ಪಟ್ಟಾಭಿಷೇಕದ ವೇಳೆಯಲ್ಲಿ ನಿರ್ಮಿತವಾದ ಮಂಗಳ ಸಿದ್ಧತೆಗಳೇ ಪರ್ವಕಾಲದಲ್ಲಿ ಈ ನದಿಯ ಬಳಿ ಸೇರುವ ಯಾತ್ರಿಕರ ಸಮೂಹ ಕೈಕೇಯಿಯ ದುರ್ಬುದ್ಧಿಯೇ ಭಯಂಕರ ಕೇಡು ತಂದ ಈ ನದಿಯ ಪಾಚಿ ಸಮನ ಅಮಿತವುತಪಾತ ಸಬ ಭರತ ಚರಿತ ಜಪತ ಜಪ ಜಾಗ ಕಲಿಯಗ ಕಲ ಅವಗುಣ ಕಥನತೆ ಜಲಮಲ ಬಗ ಕಾಗ ಅಮಿತವಾದ ಉತ್ಪಾತಗಳನ್ನು ಶಾಂತಗೊಳಿಸುವ ಭರತನ ಚಾರಿತ್ರ್ಯವೇ ನದಿ ತೀರದಲ್ಲಿ ಆಚರಿಸುವ ಜಪ ಯಜ್ಞಗಳು ಕಲಿಯುಗದ ಪಾಪದ ಹಾಗೂ ದುಷ್ಟರ ಅವಗುಣಗಳ ವರ್ಣನೆಯೇ ಈ ಜಲದ ಕೆಸರು ಮತ್ತು ಕಾಕ ಬಕ ಪಕ್ಷಿಗಳು तीरति सरित होरि तुरूरि समयसु हावनि पावनि भूरि सुता शैलसु ताशिव्याहु शिशिरसु कद प्रभु जनम उचाहु वरनभराम विभाह समाजु सोमुद चङ्गलमय ऋतु राजु ग्रीषम दुसह राम भनगवनु पंथ कथाकर अथ बरषा घोर निशाच निशाचरारी रामराज सुख विनय बड़ाई बिशद सुखद दोये शरद सुहाये सती शिरो सिय गुण गाथा सोये गुना ಕಮಲ ಅನುಪಮಾಥ ಭರತ ಸುಭಾವು ಸುಸೀತಲ ಸುಸೀತಲತಾಯಿ ಕರಸ ಬರನಿನ ಜಾಯೀ ಶ್ರೀರಾಮನ ಯಶೋ ವೈಭವವೆಂಬ ಈ ನದಿಯು ಆರು ಋತುಗಳಲ್ಲಿಯೂ ಚೆಲುವಾಗಿರುತ್ತದೆ ಎಲ್ಲ ಕಾಲದಲ್ಲೂ ಇದು ಪರಮ ಮನೋಹರ ಹಾಗೂ ಅತ್ಯಂತ ಪವಿತ್ರ ಇದರಲ್ಲಿ ಶಿವಪಾರ್ವತಿಯರ ವಿವಾಹ ಹೇಮಂತ ಋತು ಪ್ರಭು ರಾಮಚಂದ್ರನ ಜನ್ಮೋತ್ಸವವೇ ಸುಖಕರವಾದ ಋತು ಶ್ರೀರಾಮನ ವಿವಾಹ ಮಹೋತ್ಸವದ ವರ್ಣನೆಯೇ ಮುದಮಂಗಳಮಯವಾದ ಋತುರಾಜ ವಸಂತ ರಾಮನ ವನಗಮನವೇ ಗಮನವೇ ಗ್ರೀಷ್ಮ ಋತು ಅದರ ಮಾರ್ಗದ ಕಥೆಯೇ ಬಿರು ಬಿಸಿಲು ಹಾಗೂ ಬಿಸಿ ಗಾಳಿ ರಾಕ್ಷಸರೊಡನೆ ಗೈದ ಘೋರ ಯುದ್ಧವೇ ವರ್ಷಾ ಋತು ಇದು ಪೈರಿಗೆ ಮಳೆಯಂತೆ ದೇವತೆಗಳಿಗೆ ವರಪ್ರಸಾದವು ಶ್ರೀರಾಮಚಂದ್ರನ ರಾಮರಾಜ್ಯದ ಸುಖ ವಿನಮ್ರತೆ ಹಿರಿಮೆ ಮೊದಲಾದವು ನಿರ್ಮ ನಿರ್ಮಲ ಸುಖವನ್ನುಂಟು ಮಾಡುವ ಶರದೃತು ಸತಿ ಶಿರೋಮಣಿಯಾದ ಗೀತೆ ಸೀತೆಯ ಗುಣಗಾಥೆಯೇ ಈ ಜಲದ ನಿರ್ಮಲತೆ ಹಾಗೂ ಅನುಪಮ ಗುಣವು ಭರತನ ಪ್ರಶಾಂತ ಸ್ವಭಾವವೇ ಈ ನದಿಯ ಶೀತಲತೆ ಈ ತಂಪು ಯಾವಾಗಲೂ ಒಂದೇ ರೀತಿಯಲ್ಲಿ ಇರುತ್ತದೆ ಇದು ಅವರ್ಣನೀಯ ಅವಲೋಕನಿ ಬೋಲನಿ ಮಿಲನಿ ಪ್ರೀತಿ ಸಪರ ಹಾಸ ಭಾಯಪ ಬಲಿ ಚಹು ಬಂಧುಕಿ ಜಲಮಾಧುರಿ ಸುಭಾಸ ನಾಲ್ವರು ಸೋದರರ ಪರಸ್ಪರ ನಡೆ ನುಡಿ ಪ್ರೀತಿ ನಗೆ ಮತ್ತು ಭ್ರಾತೃಪ್ರೇಮದ ರೀತಿ ಇವುಗಳು ಈ ಜಲದ ಮಾಧುರ್ಯ ಹಾಗೂ ಸುವಾಸನೆ आरतिविनय मोरी लघुता ललितसुभारि नथोरि अद्भुतसु नत गुणकारि असपि असमनोमलहारी क्रमसु प्रेम हि पोषतपानि हरतसकलकलिकलुषगलानि भवश्रम शोषक ोषकोष समन दुरीतुख दिदोष कामकोह मदोहन सावन विमल बिबेकन सादर मज्जन पान किएते पाप परिताप हीते ಚಿನ್ಹಯೇ ಹಿ ಬಾರಿ ನಮಾನಸೋಯೇ ತೇಕಾಯರಿಕಾಲ ಬಿಗೋಯೇ ತ್ರಿಷಿತ ನಿರಖಿ ರಭೀಕರ ಭವಭಾರಿ ಮಗಜಿಮಿ ಜೀವ ದುಖಾರಿ ನನ್ನ ಆರ್ತಭಾವ ವಿನಯ ಹಾಗೂ ದೈನ್ಯ ಇವೆಲ್ಲವೂ ನಿರ್ಮಲವಾದ ಈ ನದಿಯಲ್ಲಿರುವ ಲಘುತ್ವಗಳ ಚಿಹ್ನೆಗಳು ಆದರೆ ಈ ಜಲವನ್ನು ಸೇರಿ ಅವು ಉತ್ತಮ ಗುಣಗಳೇ ಆದವು ಇದೇ ವೈಶಿಷ್ಟ್ಯವು ಈ ಜಲವು ಅತ್ಯಂತ ಅದ್ಭುತ ಇದರ ಹೆಸರು ಹೇಳಿದರೆ ಸಾಕು ಅದು ತನ್ನ ಗುಣವನ್ನು ತೋರಿಸುತ್ತದೆ ಆಸೆ ಎಂಬ ಬಾಯಾರಿಕೆ ಮತ್ತು ಮನದ ಕೊಳೆಯನ್ನು ಕಳೆಯುತ್ತದೆ ಈ ಜಲವು ಶ್ರೀರಾಮನ ಸುಂದರ ಪ್ರೇಮವನ್ನು ಪುಷ್ಪಗೊಳಿಸುತ್ತದೆ ಸಕಲ ವಿಧವಾದ ಕಲಿಮಲ ಹಾಗೂ ಮನಸ್ತಾಪವನ್ನು ಕಳೆಯುತ್ತದೆ ಹುಟ್ಟು ಸಾವು ಶ್ರಮವನ್ನು ಶೋಷಿಸಿ ಸಂತೋಷವನ್ನು ಉಂಟು ಮಾಡುತ್ತದೆ ಪಾಪ ತಾಪ ದಾರಿದ್ರ್ಯವೇ ಮೊದಲಾದ ದೋಷಗಳನ್ನು ನಾಶಪಡಿಸುತ್ತದೆ ಈ ಜಲವು ಕಾಮ ಕ್ರೋಧ ಮೋಹ ಮದ ಮೋಹಗಳನ್ನು ತೊಡೆದುಹಾಕಿ ನಿರ್ಮಲವಾದ ಜ್ಞಾನ ವೈರಾಗ್ಯಗಳನ್ನು ವರ್ಧಿಸುತ್ತದೆ ಇದರಲ್ಲಿ ಆದರದಿಂದ ಸ್ನಾನ ಮಾಡುವವರಿಗೆ ಸ್ನಾನ ಮಾಡುವವರಿಗೆ ಹೃದಯದಲ್ಲಿರುವ ಎಲ್ಲ ವಿಧವಾದ ಪಾಪ ತಾಪಗಳು ಪರಿಹಾರವಾಗುತ್ತವೆ ಶ್ರೀರಾಮ ಸೂಯಶವೆಂಬ ಈ ಜಲದಿಂದ ತಮ್ಮ ಹೃದಯವನ್ನು ತೊಳೆಯದವರು ಹೇಡಿಗಳು ಹಾಗೂ ಕಲಿಕಾಲದ ಮೋಸಕ್ಕೆ ಒಳಗಾದವರು ಬಾಯಾರಿದ ಜಿಂಕೆಯು ಬಿಸಿಲಿನಿಂದ ಉಂಟಾದ ಮೃಗಜಲವನ್ನು ನಿಜವಾದ ನೀರೆಂದು ಭ್ರಮಿಸಿ ಓಡುತ್ತಾ ನೀರು ದೊರೆಯದೆ ಕ್ಲೇಷ ಪಡುವಂತೆ ಕಲಿಯಿಂದ ಮೋಸ ಹೋದ ಜೀವಿಗಳು ಕೂಡ ವಿಷಯ ಸುಖಗಳ ಬೆನ್ನು ಹತ್ತಿ ದುಃಖಕ್ಕೆ ಗುರಿಯಾಗುತ್ತಾರೆ मति अनुहारी सुबारी गुनगन गली मन अनवाही सुमिरे भवानी शंकर ही कह कभी कथा सुहाये अभर घुपति पद हिय हियधरी पाई प्रसाद कहो जुगल मुनिबर्ज ಕರಮಿಲನ ಸುಭಗ ಸಂವಾದ ನನ್ನ ಬುದ್ಧಿಗೆ ಅನುಸಾರವಾಗಿ ಈ ಉತ್ತಮ ಜಲದ ಗುಣಗಣಗಳನ್ನು ಕುರಿತು ವಿಚಾರ ಮಾಡಿ ಅದರಲ್ಲಿ ಮನಸ್ಸನ್ನು ಮೀಯಿಸಿ ಶುದ್ಧಗೊಳಿಸಿ ಶ್ರೀ ಭವಾನಿ ಶಂಕರರನ್ನು ಸ್ಮರಿಸಿ ಕವಿ ತುಳಸಿದಾಸನು ಮನೋಜ್ಞವಾದ ಕಥೆಯನ್ನು ಹೇಳುತ್ತಾನೆ ಈಗ ನಾನು ರಘುಪತಿಯ ಪದಪಂಕಜಗಳನ್ನು ಹೃದಯದಲ್ಲಿ ತಳೆದು ಅವುಗಳ ಪ್ರಸಾದವನ್ನು ಪಡೆದು ಇಬ್ಬರು ಶ್ರೇಷ್ಠ ಮುನಿವರರ ಮಿಲನ ಹಾಗೂ ಅವರ ಸುಂದರವಾದ ಸಂವಾದವನ್ನು ವರ್ಣಿಸುತ್ತೇನೆ ಈವರೆಗೆ ರಾಮಕಥೆಯ ವೈಭವವನ್ನು ಅದನ್ನು ಆರಂಭಿಸುವ ಮುನ್ನ ಅದರ ವಿಚಾರಗಳನ್ನು ತುಳಸಿದಾಸರು ರಾಮಚರಿತ ಮಾನಸದ ಈ ಭಾಗದಲ್ಲಿ ನಮಗೆ ತಿಳಿಸಿರುವರು ಮುಂದಿನ ಭಾಗದಿಂದ ರಾಮಚರಿತ ಮಾನಸದ ರಾಮಕಥೆಯು ಯಾಜ್ಞವಲ್ಕ್ಯ ಹಾಗೂ ಭರದ್ವಾಜರ ಸಂವಾದದೊಂದಿಗೆ ಆರಂಭವಾಗುತ್ತದೆ ನಮಸ್ತೆ ಶಾರದಾ ದೇವಿ

harana bhava bhaya darunam Shri Ram, Shri Ram Shri Ram, Shri Ram Shri Ram, Shri Ram